ಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿ ಭಾವ ಜಗತ್ತು ಇದರ 57ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ತುಂಬ ಸೊಗಸಾದ ಹಾಡನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದನ್ನೇ 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಸಾಹಿತ್ಯದ ದೃಷ್ಟಿಯಿಂದ, ಸಂಗೀತದ ದೃಷ್ಟಿಯಿಂದ ಭಾಳ ಉತ್ಕೃಷ್ಟವಾದಂಥ ಗೀತೆ ಅಂತ ಖಂಡಿತ ಹೇಳಬಹುದು. ಇದರ ರಚನೆ RN ಜಯಗೋಪಾಲ್, ಸಂಗೀತ ಸಂಯೋಜನೆ R ಸುದರ್ಶನಂ. ಇದು 1969ನೇ ಇಸ್ವಿಯಲ್ಲಿ ತೆರೆ ಕಂಡ ಬೇಡಿ ಬಂದವಳು ಚಿತ್ರದ್ದು. ಇದರಲ್ಲಿ ಕಲ್ಯಾಣ್ ಕುಮಾರ್ ಮುಂತಾದವರೆಲ್ಲ ನಟಿಸಿದ್ದಾರೆ. ಈ ಸಾಹಿತ್ಯ ಎಷ್ಟು ಚೆನ್ನಾಗಿದೆ ನೋಡಿ. ಅದು 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ವಿಬ್ಗಯಾರ್ ಅಂತೀವಲ್ವ. ಸೂರ್ಯನ ಕಿರಣ ಎಲ್ಲ ನಮಗೆ ಬೆಳ್ಳಿಗೆ ಕಾಣಿಸುತ್ತೆ. ಆದರೆ ಮಳೆ ಬಂದು ನಿಂತಾಗ ಕಾಮನ ಬಿಲ್ಲು ಸೃಷ್ಟಿಯಾಗುತ್ತೆ. ಅಲ್ಲಿ ನಮಗೆ 7 ಕಲರ್ಗಳನ್ನು ನಾವು ಕಾಣಬಹುದಾಗುತ್ತೆ. ಹಾಗೆ ನಾವು ಸಣ್ಣ ವಯಸ್ಸಲ್ಲಿ ನೀರಿನಲ್ಲಿ ಸೋಪ್ ಹಾಕ್ಬಿಟ್ಟು ಆ ನೀರಿನಿಂದ ಒಂದು ಕೊಳವೆನಲ್ಲಿ ಊದ್ತಾ ಇದ್ದುಂಟು. ಆವಾಗ ದೊಡ್ಡ ದೊಡ್ಡ ಗುಳ್ಳೆ ಬರೋದು, ಆ ಗುಳ್ಳೆಗಳ ಮೇಲೆ 7 ಕಲರ್ ಕಾಣಿಸ್ತಾ ಇತ್ತು. ಮಳೆ ನೀರು ರಸ್ತೆಯಲ್ಲಿ ನಿಂತಾಗ ಅದರ ಮೇಲೆ ಎಲ್ಲೋ ಒಂದು ಕಡೆ ಪೆಟ್ರೋಲ್ ಚೆಲ್ಲಿದಾಗ ಆಗಲೂ ಕೂಡ ನೀವು ಗಮನಿಸಿರ್ಬೋದು, ಅಲ್ಲೂ ಕೂಡ 7 ಕಲರ್ ಕಾಣಿಸುತ್ತೆ. ಹೀಗೆ 7 ಸ್ವರವು ಸೇರಿ ಸಂಗೀತವಾಯಿತು. ಈ ಒಂದು ಗೀತೆಗೇನಿದೆ, ಇದು ಒಂದಷ್ಟು ಪರಂಪರೆಯನ್ನು ಹೇಳುವಂಥದ್ದು, ಒಂದಷ್ಟು ಪರಿಸರ ವಿಜ್ಞಾನವನ್ನು ತಿಳಿಸುವಂಥದ್ದು. ಅದು ಮಕ್ಕಳಿಗೆ ಮನದಟ್ಟಾಗೋ ರೀತಿಯಲ್ಲಿ ಹೇಳುವಂತಹ ಒಂದು ಸುಂದರವಾದಂಥ ಹಾಡು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ನೀವು ಮಾತಾಡ್ತಿದ್ದಂಗೆ ನಂಗೆ ಸಣ್ಣ ವಯಸ್ಸದ ನೆನಪು ಬರುತ್ತೆ. ನಮಗಿದ್ದಿದ್ದ ಪದ್ಯಗಳೆಲ್ಲ ನೆನಪು ಬರುತ್ತೆ. ಎಲ್ಲ ಒಂದು ಕಡೆ ಇಂಗ್ಲೀಷ್ ಪದ್ಯಗಳಿರೋದು. ಮೇರಿ ಹ್ಯಾಡ್ ಎ ಲಿಟಲ್ ಲ್ಯಾಂಬ್, ಕಲರ್ ವಾಸ್ ವೈಟ್ ಆಸ್ ಸ್ನೋ, ಎವ್ರಿವೇರ್ ಮೇರಿ ವೆಂಟ್ ದ ಲ್ಯಾಂಬ್ ವಾಸ್ ಶೋ ಟು ಗೋ. ಇದು ನಂತರ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ಹೌ ಐ ವಂಡರ್ ವಾಟ್ ಯು ಆರ್, ಈ ಥರದ್ದೆಲ್ಲ ಇರ್ತಾಯಿತ್ತು. ಪಾಪ್ಯುಲರ್ ಆಗಿಬಿಡ್ತಾಯಿತ್ತು. ಹುಡುಗರ ಬಾಯಿನಲ್ಲಿ, ಟೀಚರ್ಸ್ಗಳೆಲ್ಲ ಬಾಯಿನಲ್ಲಿ ಯಾವಾಗಲೂ ನಲೀತಾಯಿತ್ತು. ಆದರೆ ಕನ್ನಡದಲ್ಲಿ ತುಂಬ ಉತ್ತಮವಾದಂಥ ಪದ್ಯಗಳಿರ್ತಾಯಿತ್ತು. ನಾನು ಪಂಜರದ ಪಕ್ಷಿ, ನನಗಿನ್ಯಾವ ಗತಿ ಕೇಳ ಬಯಸುವೆಯೋ ನನ್ನ ಕಥೆಯ, ಯಾರ ಸಂತೋಷಕ್ಕೆ ಹಿಡಿದು ತಂದರೂ ಅರಿಯಬಲ್ಲದ ನನ್ನ ಒಡಲ ವ್ಯಥೆಯ, ಬಹುದೂರ ಯಾವುದೋ ಪರ್ವತದ ಓರೆಯಲ್ಲಿ ಮರದ ಕಿರಿ ಪೊದರಿನಲ್ಲಿ ಜನಿಸಿ ಬಂದೆ, ಆ ತಂದೆ ತಾಯಿಯರು ನನ್ನಣ್ಣ ತಂಗಿಯರು ಅವರ ಜೊತೆಯಲ್ಲಿ ನಾನು ನಲಿಯುತ್ತಿದ್ದೆ, ಅಲ್ಲಿ ಬನದಲ್ಲಿ ಕಾಡ ಗಿಡದಲ್ಲಿ ಕೊಂಬೆ ಕೊಂಬೆಗೂ ಹೂ ಸಾವಿರಾರು, ಮನದ ತಿರಿಯ ಬರಿಯ ನೆನೆದರೇನುಂಟು ಮರಳಿ ಬರುವುದೇ, ಚೈತ್ರ ಋತು ಬಂದಾಗ ಬನ ತುಂಬಿ ನಿಂದಾಗ ಎಂಥ ಸಂತೋಷವು ಕೊರಳ ತುಂಬ, ಎಷ್ಟು ಸ್ವಚ್ಛಂದ ಇತ್ತು. ಈ ಥರವನ್ನು ವರ್ಣಿಸುವಂಥದ್ದು. ಬನ ಹೇಗಿತ್ತು, ಯಾವ ಥರ ಮರಗಳಿತ್ತು, ಹಕ್ಕಿ ಕಲರ್ ಹೇಗಿತ್ತು, ಅದರ ವೇದನೆ ಹೇಗೆ, ಇವೆಲ್ಲ ಒಂದು ರೀತಿ ಪರಿಸರ ಬಣ್ಣನೆ, ಒಂದು ರೀತಿ ಮಾನವೀಯತೆ, ಇವೆಲ್ಲವನ್ನು ಹೇಳುವಂತಹ ಪದ್ಯಗಳು ತುಂಬ ಚೆನ್ನಾಗಿರೋದು. ಆದರೆ ಎಲ್ಲದಕ್ಕಿಂತ ಬಹಳ ಸರಳವಾದ ಇಂಗ್ಲೀಷ್ ಪದ್ಯಗಳು ಭಾಳ ಪ್ರಸಿದ್ಧಿಯಾಗ್ಬಿಡ್ತಿತ್ತು. ಇರಲಿ, ಇದನ್ನು ಈ ಒಂದು ಸಂದರ್ಭದಲ್ಲಿ ನೆನಪು ಬಂತು, ಅದಕ್ಕೆ ಹೇಳಿದೆ. ಹೀಗಾಗಿ ಈ 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, 7 ತಾರೆ ಸಪ್ತ ಋಷಿಯ ಚಿಹ್ನೆ ಆಯಿತು, 7 ದಿನವೂ ಸೇರಿ ಒಂದು ವಾರವಾಯಿತು. ನೋಡಿ, ಗುರು, ಶುಕ್ರ, ಭಾನು, ಸೋಮ, ಮಂಗಳ, ಇದು ಪ್ರತಿಯೊಂದಕ್ಕೂ ಕೂಡ ದಿನಕ್ಕೂ ಕೂಡ ಒಂದೊಂದು ಅರ್ಥ ಇದೆ. ಆ ಕಾಲದಲ್ಲೇ ನಮ್ಮ ಪೂರ್ವಜರು ಗ್ರಹಗಳ ಚಲನವಲನಗಳನ್ನು ಅರಿತವರಾಗಿದ್ದರು. ಈ ಥರದ್ದು. ಮತ್ತು ಸಪ್ತರ್ಷಿ ಮಂಡಲ, 7 ತಾರೆ ಸಪ್ತ ಋಷಿಯ ಚಿಹ್ನೆ ಆಗಿತ್ತು. ನಾವು ಬಾಲ್ಯದಲ್ಲಿ ಎಲ್ಲೋ ಮಹಡಿ ಮೇಲೆ ರಾತ್ರಿ ಹೊತ್ತು ಮಲಕೊಂಡಾಗ ಆಕಾಶವನ್ನು ನೋಡ್ತಾ ಇದ್ದಾಗ ಸಪ್ತರ್ಷಿ ಮಂಡಲವನ್ನು ನೋಡುವಂಥ ಅವಕಾಶ ಸಿಗ್ತಾಯಿತ್ತು. ಹೀಗೆ ಒಂದು ಪರಂಪರೆ. ಎರಡನೇದು ಪರಿಸರ ವಿಜ್ಞಾನವನ್ನು ವರ್ಣಿಸುವ ರೀತಿಯಲ್ಲಿ ಸುಂದರ ಸರಳ ಸಾಹಿತ್ಯದೊಂದಿಗೆ ಮಕ್ಕಳಿಗೆ ಬಹಳ ಬೇಗ ಅರ್ಥ ಆಗೋ ರೀತಿಯಲ್ಲಿ ಉತ್ಕೃಷ್ಟ ಸಾಹಿತ್ಯ. ಅಷ್ಟೇ ಚೆನ್ನಾಗಿ ಸಂಗೀತ ಸಂಯೋಜನೆಯನ್ನು ಸುದರ್ಶನಂ ಅವರು ಮಾಡಿದ್ದಾರೆ. ಮತ್ತು ಅದು ಮುಂದುವರಿತಾ ಕಡಲ ನೀರು ಆವಿಯಾಗಿ ಮೋಡವಾಯಿತು, ಮೋಡಗಿರಿಗೆ ಮುತ್ತ ನಿಡೆ ಮಳೆಯೂ ಆಯಿತು. ಮೋಡಗಿರಿಗೆ ಮುತ್ತ ನಿಡೆ, ಆ ಮೌಂಟೇನ್ಸ್ ಏನಿರುತ್ತೆ, ಪರ್ವತಗಳು, ಬೆಟ್ಟ ಗುಡ್ಡಗಳು, ಅದಿದ್ದಾಗಲೇ ಅಲ್ವಾ ಆ ಮೋಡ ಅದಕ್ಕೆ ಇದಾಗಿ ತಡೆ ಮಾಡಿ ಮಳೆ ಬರುವಂಥದ್ದು. ಆ ಒಂದು ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಮತ್ತು ಸಾಹಿತ್ಯಿಕ ದೃಷ್ಟಿಯಲ್ಲಿ. ಮಳೆ ಬಿದ್ದ ಮೇಲೆ ಭೂಮಿ ಹಸನ ಆಗಬೇಕು, ಹಸನ ಆಯಿತು. ಹಸನ ಆದಮೇಲೆ ಅಲ್ಲಿ ಬೆಳೆದಂಥ ಕಾಳು ಇವೆಲ್ಲವೂ ಕೂಡ ನಮಗೆ ಆಹಾರ ಆಯಿತು, ಅನ್ನ ಆಯಿತು. ಮತ್ತು ಎಲ್ಲದರಿಂದ ಹೂವು ಬೆಳ್ಕೊಳ್ತು, ಹೂವು ಬೆಳ್ಕೊಂಡಾಗ ದುಂಬಿ ಬಂತು, ದುಂಬಿಯಿಂದ ಹೂವಿನಿಂದ ಹೂವಿಗೆ ದುಂಬಿ ಹಾರಿತು.
ಒಂದಕ್ಕೊಂದಕ್ಕೊಂದು ವ್ಯವಸ್ಥೆ ಹೇಗಿದೆ ನೋಡಿ. ಒಂದು ಜೀವಿ ಇನ್ನೊಂದನ್ನು ನೋಡಿ ಬದುಕಿರುತ್ತೆ. ಮತ್ತು ಹಾಗೆಯೇ ಹೂಗಳಿಗೆ ಪರಾಗಸ್ಪರ್ಶ ಆಗ್ತಾ ಹೋಗುತ್ತೆ, ಅದು ಬೆಳೀತಾ ಹೋಗುತ್ತೆ. ಸುಂದರವಾದ ಗೀತೆಗಳು. ಯಾವುದೋ ಒಂದು ಹಿಂದಿ ಸಿನಿಮಾ ಹಾಡು ಈಗ ನೆನಪು ಬರ್ತಾಯಿದೆ. ಅದರಲ್ಲಿ ಹೀಗಿದೆ, ಜಬ್ಬು ಝೀರೋ ದಿಯಾ ಮೇರೆ ಭಾರತನ್ನೇ ಮೇರೆ ಭಾರತನ್ನೇ ಅಂತ ಹೇಳಿ ಇದೆ. ಯಾವಾಗ ಎಲ್ಲ ಪ್ರಪಂಚವು ಎಲ್ಲ ಕಾಡಿನಲ್ಲಿದ್ದು ಇನ್ನು ನಾಗರಿಕ ತೊಟ್ಟಲಿಗೆ ಇನ್ನೂ ಬಂದಿರಲಿಲ್ಲ, ಆ ಒಂದು ಸಂದರ್ಭದಲ್ಲಿ ಒಂದು ಕೊಡುಗೆಯನ್ನು ಕೊಡ್ತು. ಈ ಜಗತ್ತಿನಲ್ಲಿ ಯಾರಿಗೂ ತಿಳಿದೇ ಇದ್ದಾಗ, ದುರ್ಬಿ ಯಾವುದೂ ಇಲ್ಲದೇ ಇದ್ದಾಗ ಭಾರತ ಗ್ರಹಗಳ ಚಲನವಲನಗಳನ್ನು ಅರಿತಿತ್ತು. ಈ ತರಹದಲ್ಲಿ ಈ ವ್ಯವಸ್ಥೆ, ಪರಿಸರ ವ್ಯವಸ್ಥೆಯಲ್ಲಿ ಯಾವ್ಯಾವ ರೀತಿ ಇದೆ ವ್ಯವಸ್ಥೆ, ಏನೇನು ಪ್ರಕ್ರಿಯೆಗಳಾಗುತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ತುಂಬ ಚಂದ ಕಾಣಿಸಿ ಚಂದವಾಗಿ ಚಂದ ಪದಗಳನ್ನು ಬಳಸಿ ಅಷ್ಟೇ ಚಂದ ರಾಗವನ್ನು ಸಂಯೋಜಿಸಿ ಹಾಡನ್ನು ಬಹಳ ಚಂದಗೊಳಿಸಿದ್ದಾರೆ. ಸದಾ ಕಾಲಕ್ಕೂ ಈ ಗೀತೆಗಳು ಹಾಡಲು ಬಹಳ ಖುಷಿ ಕೊಡುವಂಥದ್ದು, ಆನಂದ ಕೊಡುವಂಥದ್ದು. ಇಂತಹ ಗೀತೆಗಳನ್ನು ಶಾಲೆಗಳಲ್ಲಿ ಮಕ್ಕಳಿಗೆ ಹೇಳಿಕೊಟ್ರೆ ತುಂಬ ಒಂದು ಒಳ್ಳೆಯ ಸಂಸ್ಕಾರ ಬಂದಂಗೆ ಆಗುತ್ತೆ, ಸಾಕಷ್ಟು ವಿಷಯ ಮಕ್ಕಳಿಗೂ ತಿಳಿದಂಗೆ ಆಗುತ್ತೆ. ಬಂಧುಗಳೇ, ಈಗ ಈ ಒಂದು ಸುಂದರವಾದ ಗೀತೆಯನ್ನು ಶ್ರೀಮತಿ ಸೀತಾ ಹಾಡ್ತಾ ಇದ್ದಾರೆ. ಸರಿ ಗ ಮ ಪದ ನೀ ಸಾ ನಿ ದ ಪ ಮ ಗ ರೇ. 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. 7 ದಿನವು ಸೇರಿ ಒಂದು ವಾರವಾಯಿತು, 7 ದಿನವು ಸೇರಿ ಒಂದು ವಾರವಾಯಿತು. 7 ತಾರೆ ಸಪ್ತ ಋಷಿಯ ಚಿಹ್ನೆಯಾಯಿತು, 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಕಡಲಿನಿಂದ ನೀರ ಆವಿ ಮೋಡವಾಯಿತು, ಮೋಡಗಿರಿಗೆ ಮುತ್ತ ನೀಡೆ ಮಳೆಯುವಾಯಿತು. ಕಡಲಿನಿಂದ ನೀರ ಆವಿ ಮೋಡವಾಯಿತು, ಮೋಡಗಿರಿಗೆ ಮುತ್ತ ನೀಡೆ ಮಳೆಯುವಾಯಿತು. ಮಳೆಯು ನೆಲಕ್ಕೆ ಬೀಳಲು ಬೆಳೆಯುವಾಯಿತು, ಮಳೆಯು ನೆಲಕ್ಕೆ ಬೀಳಲು ಬೆಳೆಯುವಾಯಿತು. ಬೆಳೆದ ಕಾಳು ನಮಗೆ ತಾನು ಅನ್ನವಾಯಿತು, ಬೆಳೆದ ಕಾಳು ನಮಗೆ ತಾನು ಅನ್ನವಾಯಿತು. 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಬೀಜ ಮೊಳೆತು ಸಸಿಯುವಾಗಿ ಹೂವು ಬಿಟ್ಟಿತು, ಹೂವಿನಿಂದ ಹೂವಿಗೆ ದುಂಬಿ ಹಾರಿತು. ಬೀಜ ಮೊಳೆತು ಸಸಿಯುವಾಗಿ ಹೂವು ಬಿಟ್ಟಿತು, ಹೂವಿನಿಂದ ಹೂವಿಗೆ ದುಂಬಿ ಹಾರಿತು. ದುಂಬಿಯಾಟ ಹೂವನು ಕಾಯಿ ಮಾಡಿತು, ದುಂಬಿಯಾಟ ಹೂವನು ಕಾಯಿ ಮಾಡಿತು. ಕಾಯಿ ಮಾಗಿ ಹಣ್ಣುವಾಗಿ ಬೀಜ ತಂದಿತು, ಕಾಯಿ ಮಾಗಿ ಹಣ್ಣುವಾಗಿ ಬೀಜ ತಂದಿತು. 7 ಸ್ವರವು ಸೇರಿ ಸಂಗೀತವಾಯಿತು, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಇದುವರೆಗೂ 7 ಸ್ವರವು ಸೇರಿ ಸಂಗೀತವಾಯಿತು ಈ ಒಂದು ಗೀತೆಯನ್ನು ಕೇಳಿದೆವು. ಮತ್ತು ಇದರ ಸಂಬಂಧ ಕೆಲವು ವಿಷಯಗಳನ್ನು ಹಂಚಿಕೊಂಡ್ವಿ. ನಾಳೆ ಮತ್ತೆ ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.